ಅಡುಗೆ ಮಾಡಕ್ಕೆ ಬರಲ್ಲ ನಿಂಗೆ ಅಡುಗೆ. ಮದುವೆ ಆಗಿ 12 ವರ್ಷ ಆತಿದ್ದಕ್ಕೇನು ಚಪಾತಿ ಅಂತಾರನ್ನ ಚಪಾತಿ? ಇದು ನಿಮ್ಮ ಅವನ ಮುಖ ಆಗಿತ್ತು ನೋಡಿ ಚಪಾತಿ. ನಿಮ್ಮ ಅವ ಏನು ಇದನ್ನ ಕಳ್ಸಲ್ಲ ಏನ ನಿಂಗೆ? ಇಲ್ಲಾಂದ್ರೆ ನಿಂಗೆ ಟಿಕ್ಟಾಕ್ ಮಾಡಕ್ಕೆ ಕಳ್ಸಲ್ಲ. ಹೋಗ್ಲಿ ಬಿಡ, ಮೊದ್ಲೇ ಹೋಟೆಲ್ ಬಂದದಾವು. ಏನಾಯ್ತು ಅವಲಕ್ಕಿಗೆ ಅರ್ಶಿನ ಪುಡಿ ಏಟ್ ಹಾಕಿ ಖಾಲಿ ಆಗೈತ್ರಿ ಅರ್ಶಿನ ಪುಡಿ? ಪಪ್ಪ ಸುಳ್ಳು ಹೇಳಾಕತ್ತದಮ್ಮ. ಹೌದಾ? ಬ್ಯೂಟಿ ಪಾರ್ಲರ್ ಬಂದ್ರವಲ್ಲ ಮಾದಿ ಕಾಶ್ನ ಪುಡಿ ಹಚ್ಕೊಳಕತ್ತೈತಿ, ಟಮಾಟಿ ಹಚ್ಕೊಳಕತ್ತೈತಿ, ಮೊಸರು ಹಚ್ಕೊಳಕತ್ತೈತಿ, ಜೇನುತುಪ್ಪ ಹಚ್ಕೊಳಕತ್ತೈತಿ, ಸಿಕ್ ಸಿಕ್ಕಿದ ಹಚ್ಕೊಳಕತ್ತೈತಿ ಮಾದಿಗ. ಕರ್ಮ ರೀ, ನಾನು ಯಾಕೆ ಸ್ವಲ್ಪ ತಳ್ಳದಾಗ ಏನು ಅನ್ಸಾತಿಲ್ಲ ನಿಮಗೆ? ನಾ ಹೇಳಿ. ಏನ್ ಹೇಳಿ ನೋಡೋಣ. ಹೊದಗೆಲ್ಲ ಹೋಟೆಲ್ ಬಂದರವು, ಇಲ್ಲಾಂದ್ರ ನಮ್ಮ ಪಪ್ಪಾಗ ಎರಡು ದಿನಕ್ಕೊಮ್ಮೆ ಎರಡು ದಿನಕ್ಕೊಮ್ಮೆ ಆರು ತಿನ್ನಿಸ್ರಿ ಇರು ತಿನ್ನಿಸ್ರಿ ಅಂತಿದ್ದಿ, ಅವೆಲ್ಲ ಬಂದಾಗ ಅದು ಅದಕ್ಕೆ ನೀ ತೆಲ್ಲ ಕಾಣಕತ್ತಿ ಅಷ್ಟ. ಹಲೋ ಅವ್ವ, ಆರಾಮದಿ? ನಾನು ಆರಾಮದೀನಿ ಮಗಳೇ, ನೀ ಆರಾಮದಿ? ನಾನು ಆರಾಮದೀನಿ. ಅಳಿಯ ಆರಾಮದಾನ? ಅವರು ಆರಾಮದಾರ. ಕೊಡು ಅವನಿಗೆ. ಕೊಟ್ಟೆ. ಬ್ರೋ, ನೀನ್ ಯಾಕೆ ಯಾರಿಗೂ ತಲೆ ಕೆಡಿಸ್ಕೊಳಲ್ಲ? ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಆಗುತ್ತಾ? ಯಾಕ ನನ್ ಮಾರಿ ಇಟ್ಟ ಕರ ಆಲಗತ್ತದ? ತಮ್ಮ ಪಾರ್ಲರ್ ಬಂದವ. ಅಪ್ಪಿ ಲೋಮೇಶ, ಡಾಂಕಿಗೆ ಕನ್ನಡದಾಗ ಏನಂತಾರ ಹೇಳು? ಕತ್ತೆ ಅಂತಾರೆ ಟೀಚರಿ. ನೀ ಬುಕ್ಸ್ ನೋಡಿ ಹೇಳಿ ಹೌದಿಲ್ಲ? ಇಲ್ರಿ ಟೀಚರಿ, ನಿಮಗ ನೋಡಿ ಹೇಳಿನ್ರಿ. ಏಕಿನ ಮನ್ಯಾಗ ಕುಂತ ಕುಂತ ಮೈ ಕೈ ಬಾಳ ನೋವಾಗಿ ಬಿಟ್ಟಾವಪ್ಪ. ಹಂಗಂದ್ರ ಚೆನ್ನಮ್ಮ ಸರ್ಕಲ್ ಕಡೆ ಹೋಗ್ರಿ, ಪೊಲೀಸರು ಮಸ್ತ್ ಮಸಾಜ್ ಮಾಡಿ ಕಳಿಸ್ತಾರ. ನನ್ ಮೈ ಮೇಲ್ ಬಟ್ಟೆ ಇಲ್ಲ ಅಂದ್ರೆ ಯಾರು ನೋಡಲ್ಲ, ಆದ್ರೆ ನೀನ್ ರೌಕೆ ಹರಿದೋಗಿರೋದ್ನ ಎಲ್ರು ನೋಡ್ತಾ ಇರ್ತಾರಕ್ಕ. ಅದನ್ ನೋಡಿ ನಂಗ್ ಬೇಜಾರಾಗಿ ಶರ್ಟ್ ಬದ್ಲು ರೌಕೆ ಹರ್ಸ್ಕೊಂಡ್ ಬಂದೆ.